ಸ್ಮಶಾನಕ್ಕೆ ಹೋಗಿ ಹಿಂತಿರುಗಿದ ಬಳಿಕ ಸ್ನಾನ ಮಾಡಲೇಬೇಕು, ಏಕೆ ಗೊತ್ತಾ? ಬಹಳಷ್ಟು ಜನರಿಗೆ ತಿಳಿದಿಲ್ಲ ವೈಜ್ಞಾನಿಕ ಸತ್ಯ. ನಮ್ಮ ಸಂಪ್ರದಾಯದಲ್ಲಿ ಪ್ರತಿಯೊಂದು ಆಚರಣೆಗೂ ಒಂದು ಮಹತ್ವವಿದೆ. ಪ್ರತಿಯೊಂದು ಆಚರಣೆಯ ಹಿಂದೆ ಕೂಡ ಅಗಾಧವಾದ ಜ್ಞಾನದಿಂದ ಕೂಡಿದ ಉತ್ತರಗಳಿವೆ. ವಿಪರ್ಯಾಸ ಎಂದರೆ ನಮಗೆ ತಿಳಿದಿರದ ಈ ವಿಷಯಗಳನ್ನು ತಿಳಿಯುವ ಕುತೂಹಲ ಇಲ್ಲದೆ ನಾವು ಆಚರಣೆಯನ್ನು ಟೀಕಿಸುತ್ತೇವೆ. ನಮ್ಮ ಪೂರ್ವಜರು ಕೆಲವು ವಿಷಯದ ಬಗ್ಗೆ ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ರೂಪಿಸಿದ್ದಾರೆ ಎಂದರೆ ಅದಕ್ಕೆ ಹಲವು ವೈಜ್ಞಾನಿಕ ಕಾರಣಗಳಿವೆ ಮತ್ತು ಅದು ಸತ್ಯ ಎಂದು ಕೂಡ ಸಾಬೀತಾಗಿದೆ. ಸಾಮಾನ್ಯವಾಗಿ ಅಂತ್ಯಕ್ರಿಯೆ ಅಥವಾ ಸ್ಮಶಾನಕ್ಕೆ ಹೋಗಿ ಹಿಂತಿರುಗಿದ ಬಳಿಕ ಸ್ನಾನ ಮಾಡಲೇಬೇಕು ಎನ್ನುವ ಆಚರಣೆ ಎಲ್ಲಾ ಕಡೆಯಲ್ಲೂ ಇದೆ. ಆದರೆ ಇದರ ಹಿಂದಿನ ಉದ್ದೇಶ ಮತ್ತು ಯಾವ ಕಾರಣಕ್ಕಾಗಿ ಈ ನಿಯಮ ಎನ್ನುವುದರ ಬಗ್ಗೆ ಹಲವರಿಗೆ ತಿಳಿದಿಲ್ಲ, ಅದರ ಬಗ್ಗೆ ಇಂದು ತಿಳಿಸುತ್ತೇವೆ ಕೇಳಿ. ಸ್ಮಶಾನ ಎಂದ ಕೂಡಲೇ ಹಲವರಿಗೆ ಸ್ವಲ್ಪ ಭಯ ಆಗುತ್ತದೆ. ರಾತ್ರಿ ಬಿಡಿ ಹಗಲಿನ ವೇಳೆಯಲ್ಲೂ ಕೂಡ ಆ ಕಡೆ ಸಂಚರಿಸಲು ಕೆಲವರು ಹೆದರುತ್ತಾರೆ. ಹಾಗಂತ ಅವರನ್ನು ಗೇಲಿ ಮಾಡುವವರು ಕೂಡ ಇದ್ದಾರೆ. ಸ್ನೇಹಿತರೇ, ಒಬ್ಬ ವ್ಯಕ್ತಿ ಸತ್ತಾಗ ಆತನ ಅಂತ್ಯಕ್ರಿಯೆ ಮುಗಿದ ಬಳಿಕ ನಾವು ಧರಿಸಿದ್ದ ಬಟ್ಟೆಗಳನ್ನೆಲ್ಲ ತೆಗೆದು ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸುತ್ತೇವೆ. ಇದನ್ನು ಏಕೆ ಮಾಡಲಾಗುತ್ತದೆ? ನೀವು ಎಂದಾದರೂ ಅದರ ಬಗ್ಗೆ ಯೋಚಿಸಿದ್ದೀರಾ? ಧಾರ್ಮಿಕ ಕಾರಣಗಳ ಪ್ರಕಾರ ಶವ ಸಂಸ್ಕಾರದ ನೆಲದಲ್ಲಿ ಯಾವಾಗಲೂ ನಕಾರಾತ್ಮಕ ಶಕ್ತಿಯ ಹರಿವು ಇರುತ್ತದೆ. ಆದ್ದರಿಂದ ದೇಹದ ಮೇಲೆ ನಕಾರಾತ್ಮಕ ಶಕ್ತಿಯ ಪರಿಣಾಮಗಳನ್ನು ತಪ್ಪಿಸಲು ಮನೆಗೆ ಬಂದು ಸ್ನಾನ ಮಾಡುವುದು ಬಹಳ ಮುಖ್ಯ. ಇದು ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚು ತೊಂದರೆ. ಆದ್ದರಿಂದ ಮಹಿಳೆಯರು ಸ್ಮಶಾನಕ್ಕೆ ಹೋಗದಂತೆ ತಡೆಯುತ್ತಾರೆ. ಮೃತದೇಹವನ್ನು ಶವ ಸಂಸ್ಕಾರದ ಮಾಡಿದ ನಂತರ ಆತ್ಮದ ಸಂಚಾರ ಸ್ವಲ್ಪ ಸಮಯದವರೆಗೆ ಇರುತ್ತದೆ. ಈ ಅಗೋಚರ ಶಕ್ತಿಗಳು ಜನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಸಂಭವ ಆ ಸಮಯದಲ್ಲಿ ಹೆಚ್ಚು. ಇನ್ನು ವೈಜ್ಞಾನಿಕ ಕಾರಣದ ಪ್ರಕಾರ ವ್ಯಕ್ತಿಯ ಮರಣದ ನಂತರ ಅವನ ದೇಹದಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತವೆ ಮತ್ತು ಮೃತ ಬ್ಯಾಕ್ಟೀರಿಯಾಗಳು ಮೃತ ದೇಹದಿಂದ ಹೊರಬರುವ ಮೂಲಕ ಈ ಬ್ಯಾಕ್ಟೀರಿಯಾಗಳು ನಿಮ್ಮ ದೇಹದಲ್ಲಿಯೂ ಹರಡಬಹುದು. ಆದ್ದರಿಂದ ಅಂತಹ ಬ್ಯಾಕ್ಟೀರಿಯಾಗಳನ್ನು ತಪ್ಪಿಸಲು ಅಂತ್ಯಕ್ರಿಯೆಯ ನಂತರ ಸ್ನಾನ ಮಾಡುವುದು ಅವಶ್ಯಕ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಶಿವ ಹಾಗೂ ಕಾಳಿಮಾತೆಯನ್ನು ಸ್ಮಶಾನದ ದೈವಗಳು ಎನ್ನಲಾಗುತ್ತದೆ. ಇಲ್ಲಿ ಶಿವನು ಸಂಪೂರ್ಣವಾಗಿ ಬೋಧಿಯಿಂದ ಧ್ಯಾನ ಮಾಡುತ್ತಿದ್ದರೆ ಕಾಳಿಮಾತೆ ದುಷ್ಟಶಕ್ತಿಗಳ ಬೆನ್ನಟ್ಟುತ್ತಾಳೆ. ಇನ್ನು ನಮ್ಮ ಸಂಪ್ರದಾಯದ ಪ್ರಕಾರ ಹಗಲಿನಲ್ಲಿಯೂ ಕೂಡ ಇಂತಹ ಸ್ಥಳಗಳ ಬಳಿ ಹೋಗಲೇಬಾರದು. ಹೌದು, ಇಲ್ಲಿರುವ ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀಳುತ್ತವೆ. ಇದರ ವಿರುದ್ಧ ಹೊರಡುವ ಶಕ್ತಿ ನಮ್ಮಲ್ಲಿ ಇರುವುದಿಲ್ಲ. ಧರ್ಮಗ್ರಂಥಗಳ ಪ್ರಕಾರ ರಾತ್ರಿಯ ಸಮಯದಲ್ಲಿ ಈ ನೆಗೆಟಿವ್ ಶಕ್ತಿಗಳ ಪ್ರಭಾವ ಹೆಚ್ಚು. ಯಾರು ಮಾನಸಿಕವಾಗಿ ದುರ್ಬಲರಾಗಿರುತ್ತಾರೆ ಅಂತಹವರನ್ನು ಬೇಗನೆ ಆವರಿಸಿಕೊಳ್ಳುತ್ತದೆ ಮತ್ತು ನಿಧಾನವಾಗಿ ಅವರನ್ನು ನಿಯಂತ್ರಿಸುತ್ತದೆ. ಒಬ್ಬ ವ್ಯಕ್ತಿಯು ಈ ನಕಾರಾತ್ಮಕ ಶಕ್ತಿಗಳ ಪ್ರಭಾವಕ್ಕೆ ಒಳಗಾದಾಗ ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವುದಿಲ್ಲ, ಅವನು ಅಧೀನನಾಗುತ್ತಾನೆ. ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ನಕಾರಾತ್ಮಕ ಶಕ್ತಿಯು ದುರ್ಬಲ ಚಿಂತನೆಯ ಜನರ ಮೇಲೆ ತಕ್ಷಣ ಪರಿಣಾಮ ಬೀರುತ್ತದೆ. ಆದ್ದರಿಂದ ರಾತ್ರಿಯು ಯಾವುದೇ ಶವಾಗಾರದ ಮೂಲಕ ಹಾದು ಹೋಗಬಾರದು ಎಂದು ಹೇಳಲಾಗುತ್ತದೆ. ಇದು ನಿಮ್ಮನ್ನು ತೊಂದರೆಗೆ ಸಿಲುಕಿಸುತ್ತದೆ. ಹಾಗಾಗಿ ದಯವಿಟ್ಟು ಮಾಹಿತಿಯನ್ನು ಹಂಚಿಕೊಳ್ಳಿ, ಇತರರಿಗೂ ತಲುಪಿಸಿ.